ಕಾಡಿನ ಅಂಚಿನಲ್ಲಿ ಲೂಮಾ ಎಂಬ ಚಿಕ್ಕ ನರಿಯೊಂದು ವಾಸಿಸುತ್ತಿತ್ತು. ಇತರ ನರಿಗಳಂತೆ ಅಲ್ಲದೆ ಲೂಮಾಗೆ ಶಬ್ದಗಳನ್ನು ಸಂಗ್ರಹಿಸುವ ಅಭ್ಯಾಸವಿತ್ತು. ಎಲೆಗಳ ಮೇಲೆ ಬೀಳುವ ಹನಿಗಳ ಶಬ್ದ, ಮರಗಳ ಚಿರಚಿರ, ಬೀಟಲ್ಗಳ ರೆಕ್ಕೆಗಳ ಸಣ್ಣ ಗರ್ಜನೆ ಇವೆಲ್ಲವನ್ನೂ ಅವಳು ಗಮನದಿಂದ ಕೇಳುತ್ತಿತ್ತು. ಪ್ರತಿ ಸಂಜೆ ಆ ಶಬ್ದಗಳನ್ನು ತನ್ನ ನೆನಪಿನಲ್ಲಿ ಮಿನುಗುವ ಕಲ್ಲುಗಳಂತೆ ಜೋಡಿಸುತ್ತಿದ್ದಳು. ಒಂದು ಚಳಿಗಾಲದಲ್ಲಿ ಕಾಡು ವಿಚಿತ್ರವಾಗಿ ಮೌನವಾಗಿಬಿಟ್ಟಿತು. ಹಿಮವು ಹೆಜ್ಜೆಗಳ ಶಬ್ದವನ್ನು ನುಂಗಿತು. ಪಕ್ಷಿಗಳು ಕಾಣೆಯಾಗಿದ್ದವು. ನದಿಯ ಧ್ವನಿಯು ಹಿಮದಲ್ಲಿ ಸಿಲುಕಿತು. ಏನೋ ಅಪಾಯ ಬರುತ್ತಿದೆ ಎಂದು ಪ್ರಾಣಿಗಳು ಭಯಪಟ್ಟವು. ಲೂಮಾಗೂ ಭಯವಿತ್ತು, ಆದರೆ ಅವಳ ನೆನಪುಗಳ ಸಂಗ್ರಹ ಅವಳ ಜೊತೆಗಿತ್ತು. ಅವಳು ಒಂದು ಗುಹೆಯಿಂದ ಮತ್ತೊಂದು ಗೂಡಿಗೆ ಹೋಗಿ ಕಾಡಿನ ಶಬ್ದಗಳನ್ನು ಮತ್ತೆ ಜೀವಂತಗೊಳಿಸಿದಳು. ಹಿಮದಿಂದ ಮುಚ್ಚಿದ ಕೊಂಬೆಗಳನ್ನು ತಟ್ಟಿದಳು. ಕಬ್ಬಿನಲ್ಲಿದ್ದ ಸಣ್ಣ ಗುಸುಗುಸನ್ನು ಬಿಡುಗಡೆ ಮಾಡಿತು. ಹಿಮದ ಮೇಲೆ ನದಿಯ ಲಯವನ್ನು ಗುನುಗಿದಳು. ನಿಧಾನವಾಗಿ ಮೌನ ಬಿರುಕುಬಿಟ್ಟಿತು. ಕರಡಿ ಪ್ರತಿಧ್ವನಿಗೆ ನಕ್ಕಿತು. ಇಲಿ ಕುಣಿದವು. ಪಕ್ಷಿಗಳು ತಮ್ಮ ಹಾಡುಗಳನ್ನು ಪರೀಕ್ಷಿಸುತ್ತಾ ಮರಳಿ ಬಂದವು. ಚಳಿಗಾಲ ಮುಗಿದದ್ದರಿಂದ